ಇದಲಿ ಮೊದಲ ಹೃದಯದ ಹಾಟಕಿ ನಾರಾಯಣ ನಮಸೆ ಹೃದಯದ ಹಾಟಕಿ ನಾರಾಯಣ ನಮಸೆ ವರ್ಷಗಳ ಹಿಂದೆ ಆ ಕುರಿಗಾರ ಬೀರ್ನನ್ನೇ ನನ್ನ ಕೈಯಾರನೇ ಕೊಲೆ ಮಾಡಿಸಿ ಮಾತಿನ ಪ್ರಕಾರ ನನಗೆ ಕೊಡಬೇಕಾದ ಹಣವನ್ನು ಕೊಡದೆ ನನ್ನ ಮೇಗನೆ ತಿರುಗಿ ಬಿದ್ದನಲ್ಲ. ಈ ಮನೆಯ ಒಡೆಯನಾದ ಕೆಟ್ಟ ಕುಲದ ಕುಣ್ಣಿ ಜಮೀನ್ದಾರ ನೀನು ಮಾಡಿದ ಮೋಸವನ್ನು ತೀರಿಸಿಕೊಳ್ಳದ ಸಲುವಾಗಿ ಗಾಯಗೊಂಡಿರೋ ಹುಲಿಯಂತೆ ನಿನ್ನ ಮನೆ ಸೇರಿಕೊಂಡಿದ್ದಾನೆ ಈ ಕಾಮರಾಜ್. ಜಮೀನ್ದಾರ, ಇನ್ನು ಕೆಲವೇ ದಿನಗಳಲ್ಲಿ ನಿನ್ನನ್ನು ಸದಗಿ ಕಟ್ಟಿ ಸುಡುಗಾಡಿಕೆ ಕಳಿಸಿ ಆ ನಿನ್ನ ತಂಗಿ ಈಶ್ವರನನ್ನು ತಪ್ಪಿಕೊಂಡು ಮುದ್ದಾಡಿದಾಗಲೇ ಎತ್ತಿರುತ್ತದೆ ಈ ಕಾಮರಾಜನ ಕಾಮದ ಹಠ. ಈಶ್ವರಿ, ಈಶ್ವರಿ, ನಿಮ್ಮನ್ನ ನನಗೆ ಮಾಡಿದ ಮೋಸದ ಸೇಡಿಗಾಗಿ ನಿಮ್ಮನ್ನೇ ಕೊಲೆಗೈದು ನಂತರ ನಿನ್ನನ್ನು ನನ್ನ ಅರಮನೆಯ ಮಹಾರಾಣಿ ಮಾಡಿಕೊಂಡು ಈ ನನ್ನ ಸೇಡಿನ ಒಡಲಲ್ಲಿ ಉರಿಯುತ್ತಿರುವ ಈ ನನ್ನ ಒಡಲನ್ನು ನಾನು ಶಾಂತಗೊಳಿಸದಿದ್ದರೆ ನನ್ನ ಹೆಸರು ಕಲಿಯುಗದ ಕರುಡಪತಿ ಕಾಮರಾಜನೇ ಅಲ್ಲ. ನಮಸ್ಕಾರ ಜಮೀನ್ದಾರರೇ. ಓಹೋ, ಇವನು ನಾನು ಜಮೀನ್ದಾರ ಎಂದು ತಿಳಿದುಕೊಂಡಿದ್ದೇನೆ. ಈ ಮಗನಿಗೆ ಜಮೀನ್ದಾರ ದರ್ಪ ತೋರಿಸಲೇಬೇಕು. ಯಾರಲ್ಲೇ ನೀ ಕತ್ತೆ ಬಿಡುವು? ನಾನೊಬ್ಬ ಪದವಿಪದ ರವಿಕುಮಾರ್ ಅಂತ ನನ್ನ ಹೆಸರು. ನೀನು ಪದವೀದಾದರೇನು ಪರಮಾತ್ಮನಾದರೇನು? ಮನೆ ಒಳಗಡೆ ಬರಬೇಕಾದರೆ ಪರ್ಮಿಷನ್ ತೆಗೆದುಕೊಂಡು ಬರಬೇಕೆಂದು ಜ್ಞಾನವಲ್ಲೇನೋ ಮೂರ್ಖ? ಕೇಳದೆ ಹಾಗೆ ಒಳಗಡೆ ಬಂದು ಬಿಟ್ಟೆ ಸರ್, ನನ್ನನ್ನು ಕ್ಷಮಿಸಿ. ಲೇ ರವಿ, ಹೊರಗಡೆ ಯಾರು ಕಾಣಿಸಲಿಲ್ಲ ಎಂದು ಹೇಳಿ ಸುಳ್ಳು ನೆಪ ಹೇಳಿ ಹಣ ದೋಚಿಕೊಂಡು ಹೋಗಲು ಬಂದೇನೋ ಮಗನೇ? ಹೊರಗಡೆ ಯಾರು ಇಲ್ಲದಕ್ಕೆ ಕೇಳದೆ ಒಳಗಡೆ ಬಂದೆ ನಿಜ ಸರ್. ಆದರೆ ಮನೆಯಲ್ಲಿ ಯಾರು ಇಲ್ಲದ ಸಮಯ ನೋಡಿ ಹಣ ಕದಿಯುವಂತ ನಾಮರ್ದ ನಾನಲ್ಲ ಸರ್. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ನ್ಯಾಯಕ್ಕಾಗಿ ಬಾಳುತ್ತೇನೆ, ಸತ್ಯಕ್ಕಾಗಿ ಸಾಯುತ್ತೇನೆ ವಿನಃ ಮತ್ತೊಬ್ಬರ ಮನೆ ಅನ್ನ ತಿಂದು ಮತ್ತೊಬ್ಬರಿಗೆ ಅನ್ಯಾಯ ಬಗೆಯುವಂತ ಮನುಷ್ಯ ನಾನಲ್ಲ ಸರ್. ರವಿ,
ನಿನ್ನಂತ ಸತ್ಯ ಬಂದು ಸತ್ಯ ಹರಿಚಂದ್ರನೇ ಹೆಂಡತಿ ಮಕ್ಕಳನ್ನು ಮಾರಿಕೊಂಡು ಸುಡುಗಾಡು ಕಾಯಲಕ್ಕೆ ಹೋಗಿದ್ದು ನಿನ್ನಂತ ಕುನ್ನಿಗಳಿಂದಲೇ ನನಗೆ ಚೆನ್ನಾಗಿ ಗೊತ್ತು. ಲೇ ಸಾವುಕಾರ, ಸತ್ಯ ಹರಿಶ್ಚಂದ್ರರು ಸುಡುಗಾಡು ಕಾಯಲಿಕ್ಕೆ ಹೋದದ್ದು ನಮ್ಮಂತ ಬಡ ಬಾಯಿಗಳಿಂದಲ್ಲ, ನಿಮ್ಮಂತ ಬಂಡರ ಮೋಸತನದಿಂದ ಎನ್ನುವುದು ನನಗೂ ಚೆನ್ನಾಗಿ ಗೊತ್ತು. ಏ ಮಗನ ರವಿ, ನನ್ನ ಮನೆಗೆ ಬಂದು ನನಗೆ ಸೊಕ್ಕಿನಿಂದ ಮಾತನಾಡುತ್ತೀಯ ಸೊಕ್ಕಿನ ಕೊನೆ. ಇನ್ನೊಂದು ಸಾರಿ ನೀನು ಸೊಕ್ಕಿನಿಂದ ಮಾತನಾಡಿದರೆ ನಿನ್ನನ್ನು ಒತ್ತು ಹೊರಗಾಕಬೇಕಾಗುತ್ತದೆ ಮಗನ ಬಲು ಎಚ್ಚರ. ಲೇ ಜಮೀನ್ದಾರ, ಒತ್ತು ಹೊರಹಾಕಲು ನಾನೇನು ನಿಮ್ಮ ಮನೆ ಲೂಟಿ ಮಾಡಲು ಬಂದಿಲ್ಲ. ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವುದರಲ್ಲಿ ನೀವು ಎತ್ತಿದ ಕೈ ಎಂದು ತಿಳಿದಿದ್ದೆ. ನಿಮ್ಮಿಂದ ನನ್ನ ಕಷ್ಟ ದೂರವಾಗುತ್ತದೆ ಎಂದು ನಂಬಿ ನಿಮ್ಮಲ್ಲಿಗೆ ಬಂದೆ. ಆದರೆ ಈಗ ನಿಮ್ಮ ವರ್ತನೆ ನೋಡಿದರೆ ಗೊತ್ತಾಗುತ್ತದೆ ನೀನೊಬ್ಬ ಬಡವರಲ್ಲಿ ಹರಿದಿಲ್ಲವರನ್ನ ಎಂದು. ಏ ತುತ್ತು ಕೂಡಿಗೆ ಗತಿ ಇಲ್ಲದ ತಿರುಕ ಮತ್ತೆ ನನ್ನ ಮನೆಗೆ ಬಂದು ನನಗೆ ಎದುರಾಗಿ ಮಾತನಾಡುತ್ತೀಯ ಸೊಕ್ಕಿನ ಸೊಳೆ ಮಗನ. ನೋಡು ರವಿ, ನನ್ನಿಂದ ಹೊಡೆತ ತಿಂದು ಸಾಯಬೇಡ. ನನ್ನ ಮನೆಗೆ ಏತಕ್ಕಾಗಿ ಬಂದಿಯೋ ಬಗಳು ಸುಮ್ಮನೆ. ಮುಂದಿನ ತಿಂಗಳು ನನಗೆ PSI ಆರ್ಡರ್ ಬರುವುದಿದೆ. ಆರ್ಡರ್ ಕೊಡಬೇಕಾದ್ರೆ 50,000 ಹಣ ಡೊನೇಷನ್ ಕೇಳಿದ್ದಾರೆ. ಅವರಿವರ ಕೈ ಕಾಲು ಹಿಡಿದು 40,000 ಕೂಡಿಸಿದ್ದೇನೆ. ಇನ್ನುಳಿದ 10,000 ನಿಮ್ಮಲ್ಲಿ ಕೇಳಲು ಬಂದಿದ್ದೇನೆ ಸಾವುಕಾರ್ರೆ. 10,000? ಏ ಮಗನ ರವಿ, ಬೇಡಿದವರಿಗೆ ಬೇಡಿದಷ್ಟು ಹಣ ಕೊಟ್ಟರೆ ಮುಂದೆ ನಾನು ಬೀದಿ ಭಿಕ್ಷಕನಾಗಬೇಕಾಗುತ್ತದೆ. ನನ್ನಿಂದ ಹಣ ಕೊಡಲು ಸಾಧ್ಯವಿಲ್ಲ ಮಗನೇ. ಸುಮ್ಮನೆ ಹೊರಟೋದು. ಹಣ ಇಲ್ಲ ಎಂದು ಮಾತ್ರ ಹೇಳಿಬಿಡಿ ಸರ್. ನನ್ನ ಮೇಲೆ ದಯ ತೋರಿಸಿ 10,000 ಹಣ ಕೊಟ್ಟರೆ ನನಗೆ ಖಂಡಿತ ನೌಕರಿ ಬರುತ್ತೆ. ದಯವಿಟ್ಟು ಇಲ್ಲವೆಂದು ಹೇಳಿಬಿಡಿ ಸರ್. ನಿಮ್ಮ ಕಾಲಿ ಸರಿಯಲೇ ಆಚೆ ಬಡವ ಬೀದಿಯಲ್ಲಿ ನಿಂತು ಭಿಕ್ಷೆ ಬೇಡವರಿಗೆ ಹಣ ಕೊಟ್ಟರೆ ಮುಂದೆ ಕೊಟ್ಟ ಹಣವನ್ನು ವಾಪಸ್ ಕೊಡ್ತೇನದಕ್ಕೆ ಏನೋ ಮಗನ ನಿನ್ನ ಗ್ಯಾರಂಟಿ? ಗ್ಯಾರಂಟಿ ಕೊಡಲು ನನ್ನ ಹತ್ರ ಏನು ಹೊಲವಿಲ್ಲ, ತುಣುಕು ಮನೆ ಇಲ್ಲ. ದಯವಿಟ್ಟು ನನ್ನ ಮೇಲೆ ಈ ಬಡವನ ಮೇಲೆ ದಯ ತೋರಿಸಿ ಹಣ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಸರ್. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಲೇ ಮಗನ ರವಿ, ನಿನಗೆ ಹಣ ಕೊಟ್ಟು ನಿನ್ನನ್ನು ಮುಂದೆ ದೊಡ್ಡ ಅಧಿಕಾರಿ ಮಾಡೋದಕ್ಕೆ ನೀನೇನು ನಮ್ಮ ಅಪ್ಪನ ರಕ್ತಕ ಹುಟ್ಟಿದ್ಯೋ ಮಗನೇ. ಮಗನ ಜಮೀನ್ದಾರ, ಅನ್ಯಾಯ ಮಾಡಿದ್ರೆ ಕಾನೂನಿಗಾಗಲ್ಲ, ಅಸಹ್ಯವಾಗಿ ಮಾತಾಡಿದ್ರೆ ಈ ರವಿಕುಮಾರನಿಗಾಗಲ್ಲ. ಲೇ ಮಗನೇ ಸಾವುಕಾರ, ಬಾಯಿ ಬೀರಿದು ಮಾತನಾಡು ಮಗನೇ. ನೀನು ನನಗೆ ಹಣ ಕೊಡಿಸಿದ್ದರು ಐ ಡೋಂಟ್ ಕೇರ್. ಇನ್ನೊಂದು ಸಾರಿ ನನ್ನ ತಾಯಿಯನ್ನು ಬೇರೆಯವರಿಗೆ ಹೋಲಿಸಿ ಮಾತನಾಡಿದರೆ ನಿನ್ನ ಹೊಟ್ಟೆ ಬೆಗೆದು ಬಿಸಿ ರಕ್ತ ಕುಡಿಯಬೇಕಾಗಿತ್ತು. ಒಂದು ಪಾತ್ರದಿಂದ ಮಾತನಾಡು ಮಗನೇ. ಎತ್ತರ ಲೇ ರವಿ, ನಾಯಿಯಂತೆ ಮನೆ ಒಳಗಡೆ ಬಂದು ನರಿಯ ಬುದ್ಧಿಕೆಯಿಂದ ಹೋಣ ಕೇಳಿ ಹುಲಿಯನ್ನೇ ಚಂಡಾಡು ಪುಂಡನಂತ ಮಾತನಾಡುತ್ತೀಯೋ ಸೊಕ್ಕಿನ ಸೊಳೆ ಮಗನ. ನಿನ್ನನ್ನು ಇನ್ನೊಂದು ಸಾರಿ ನನ್ನ ಮುಂದೆ ನಿಂತರೆ ನಿನ್ನನ್ನು ಹೊರದು 10 ಕಾಯಿಗಳಿಗೆ ಹಾಕಿ ಬಿಡುವನು. ಬಲು ಎತ್ತರ. ಸುಮ್ಮನೆ ಇಲ್ಲಿಂದ ಆಚೆ ನಡಿ. ಓಹೋ, ನಾ ಜಮೀನ್ದಾರ ಬರುವ ವೇಳೆ ಆಯ್ತು. ನಾನು ಫ್ಯಾಕ್ಟ್ರಿ ಕಡೆಗೆ ಹೋಗಿ ಬರುವನು.
ನಿಲ್ಲು ಈಶ್ವರಿ, ಈ ಸುಂದರವಾದ ಸಮಯದಲ್ಲಿ ಒಂದು ಗೀತೆಯನ್ನು ಹಾಡಬಾರದೆ? ನೀನಾದೆ ನನ್ನ ಬಾಳಿಗೆ ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ ಸಂಗಾತಿ ನೀನಾದೆ ನನ್ನ ಬಾಳಿಗೆ ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ ಶ್ರೀಲಾಂಬರಿ ಯುಲೋನಿ ಶ್ರೀಲಾಂಬರಿ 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 ನನ್ನಯ ಹಾಡಿಗೆ ನೀಡಿದೆ ಸಾಸಿಗೆ ನೀಡಿದೆ ನೆಲ್ಲೆಯ ನೆಚ್ಚಿದ ಚೆಲುವೆಗೆ
ತರದಂಗೆ ನೀನು ನನ್ನ ಸ್ನೇಹಕ್ಕೆ ಪ್ರೀತಿಯ ಮಾಡು ನೀನು ನನ್ನ ಪ್ರೇಮಕ್ಕೆ ಮರೆಯಬೇಡವು